ಒಂದಿಗೆ ಇಲ್ಲಿ ಬರ್ತಾಯಿದ್ದೀನಿ. ನಾವು ಅದೇ ಆಸ್ಟಿನಿಗೆ ಹೋದ ದಿನ ಇನ್ನೊಂದು ಕಡೆ ಹೋದ್ವಿ. ಅಲ್ಲಿ ಏನೋ ಸ್ವಲ್ಪ ಲೇಕ್ ಥರ ಇತ್ತು ಕೆಳಗಡೆ, ಅದನ್ನು ನೋಡೋಕ್ಕೆ ಹೋದ್ವಿ. ಅಲ್ಲಿ ಸ್ಟೆಪ್ಪು ಇಳಿದು ಅಂದರೆ ಟ್ರೆಕ್ಕಿಂಗ್ ಥರ ಇತ್ತು. ಅರ್ಧ ಗಂಟೆ ಹಂಗೆ ಟ್ರೆಕ್ಕಿಂಗಲ್ಲೇ ಸ್ವಲ್ಪ ನಡ್ಕೊಂಡು ಹೋದ್ವಿ. ಹೋಗ್ತಾ ಎಲ್ಲ ವೀಡಿಯೋ ಮಾಡಿಕೊಂಡೆ. ನೋಡಿ ಗುಹೆ ಥರ ಇತ್ತು, ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು. ಅದರ ಸಂದಿಯೊಳಗೆ ಏನು ಯಾವ ಪ್ರಾಣಿಗಳಿದೆಯೋ, ಹುಲಿ ಇದೆಯೋ, ಕರಡಿ ಇದೆಯೋ, ಏನಿದೆಯೋ ಗೊತ್ತಿಲ್ಲ. ಎಲ್ಲ ಒಂದೊಂದು ಸ್ಟಿಕ್ ಇಟ್ಕೊಂಡು ಇಳಿತಾ ಇದ್ದರು. ನಾವು ಹಾಗೆ ಇಳಿದು ಹೋಯ್ತು ಕೆಳಗೆ. ಹೋಗ್ತಾ ದೊಡ್ಡ ದೊಡ್ಡ ಮರಗಳೆಲ್ಲ ನೋಡಿದ್ವಿ. ನೋಡಿ ಬಂಡೆಕಲ್ಲು ಎಷ್ಟೆಷ್ಟು ದೊಡ್ಡದಿದೆ. ಈ ಮರಗಳಂತೂ ನೋಡಿ ಇಷ್ಟಿಷ್ಟು ದಪ್ಪ ಇತ್ತು. ಇಲ್ಲಿ ಮರಗಳಿಂದನೇ ಮನೆ ಕಟ್ತಾರಲ್ವ, ಹಾಗಾಗಿ ಮರ ಅಂತೂ ತುಂಬ. ನಮ್ಮೂರ ಇಲ್ಲಿ ಈ ಥರ ಮರಗಳು ಬೆಳೆದಿದೆ ಅಂದರೆ ಯಾರೂ ನಂಬಲ್ಲ. ದಪ್ಪ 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 ಮರ, ಎಲೆಕ್ಟ್ರಿಕ್ ಕಂಬಲ್ಲ ಇದರಿಂದನೇ ಮಾಡ್ತಾರಂತೆ. ಹಾಗೆ ಹೋದ್ವಿ. ಒಂದು ಅರ್ಧ ಗಂಟೆ ಬೇಕಾಯಿತು ಕೆಳಗಡೆ ಹೋಗುವಾಗ. ನಿಧಾನ, ನಾವೇನು ಫಾಸ್ಟಾಗಿ ಹೋಗಿಲ್ಲ. ಇದು ಹೋಗ್ತಾ ಇದೆಲ್ಲ ಸಿಗುತ್ತೆ ನಮಗೆ. ಇಲ್ಲೇ ಸ್ವಲ್ಪ ಟರ್ನಾಗಿ ಕೆಳಗಡೆ ಹೋಗಬೇಕು. ಹೋಗ್ತಾ ಇಳಿತಾ ಇದ್ದೀವಿ. ಇವಾಗ ಸ್ವಲ್ಪ ಸ್ಟೆಪ್ ಅಂದರೆ ಸಪೋರ್ಟ್ ಇದೆ. ಆ ಮರಗಳೆಲ್ಲ ನೋಡಿಕೊಂಡು ವೀಡಿಯೋ ಮಾಡಿಕೊಂಡು, ಎಲೆ ಎಲ್ಲ ಉದುರಿ ಚಿಗುರುತ್ತಾ ಇದೆ. ಇವಾಗ ಒಬ್ಬೊಬ್ಬರು ಹೋಗಿ ಬರ್ತಾ ಇದ್ದಾರೆ ವಾಪಸ್ಸು. ನಾವೀಗ ಬಂದೀವಿ ಕೆಳಗೆ. ಅಲ್ಲಿ ನೋಡಿದರೆ ಎಲ್ಲ ಇದು ಇಟ್ಕೊಂಡಿದ್ದಾರೆ. ಅಲ್ಲಿ ಯಾವ್ಯಾವ ಪ್ರಾಣಿಗಳಿದೆಯೋ ಅವದ್ದೆಲ್ಲ ಈ ಡೆಡ್ ಆದಮೇಲೆ ಎಲ್ಲ ಇರ್ತದಲ್ಲ, ತಲೆದು, ಕಾಲ್ದು, ಆಮೆದು, ಇದು ಹುಲಿದು, ಅದೇಂತ ಎಲ್ಲ ಇಟ್ಕೊಂಡಿದ್ದಾರೆ. ಅದೆಲ್ಲ ನೋಡಿದ್ವಿ. ಇವಾಗ ನೋಡಿ ತುಂಬ ಚೆನ್ನಾಗಿದೆ. ನೀರಂದರೆ ಫ್ರೆಶ್ ಇದೆ. ಅಲ್ಲಿ ಬಂಡೆಕಲ್ಲಿಂದ ಹರಿದು ಬರುತ್ತಂತೆ. ಅದನ್ನೆಲ್ಲ ನೋಡಿದ್ವಿ. ನಾನು ಕೆಳಗೆ ಇಳಿದು ಇಷ್ಟಿಷ್ಟು ದಪ್ಪ ಮೀನುಗಳು, ಅವಕ್ಕೆ ಟಚ್ ಮಾಡಬಾರ್ದಂತೆ, ಆದರೂ ಅವು ಕಾಲೆಲ್ಲ ಕಚ್ಚೋಕ್ಕೆ ಬಂದವು. ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಮಕ್ಕಳು ಎಲ್ಲ ಸ್ವಲ್ಪ ಹೊತ್ತು ಇಳಿದ್ರು. ನಾನು ಮಾತ್ರ ಆ ಮೀನು ಜೊತೆ ಚೆನ್ನಾಗಿ ಆಟ ಆಡಿದೆ. ಚಿಕ್ಕವರಿದ್ದ ನೆನಪು ಬಂತು ನಮಗೆ. ಇವರಂತೂ ಬಂದಿದ್ದಾರೆ. ಇವರು ತುಂಬ ಜನ ಇದ್ದಾರೆ. ಇವರಿಗೂ ನೀರೆಲ್ಲ ಅಪರೂಪ ಅಲ್ವಾ, ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತೊಗೊಳ್ಳೋದು, ಅಲ್ಲೇ ಟೆಂಟ್ ಹಾಕ್ಕೊಂಡು ಕೂತ್ಕೊಳ್ಳೋದು ಎಲ್ಲ ತೊಗೊಂಡು ಬರ್ತಾರೆ. ಟೆಂಟ್ ಥರ ಅಲ್ಲೇ ಇವರೆಲ್ಲ ಒಂದೊಂದು ಟ್ರಿಪ್ಗೋಸ್ಕರ, ಇದು ನೋಡೋಕ್ಕೋಸ್ಕರನೇ. ಅವರಿಗೆ ನಮ್ಮ ಥರ ಇಳಿಯೋಕ್ಕಾಗಲ್ಲ. ಅವರು ಒಂದೊಂದು ಸ್ಟಿಕ್ಕು ಸಪೋರ್ಟಿಂದ ನಿಧಾನ ಇಳಿದು ನಿಧಾನ ಹತ್ತುತ್ತಾರೆ. ಎಲ್ಲ ನೋಡ್ಕೊಂಡ್ವಿ, ಮರನೆಲ್ಲ ನೋಡಿಕೊಂಡು ಆಯಿತು. ಇವತ್ತು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಬಾಯ್.